ಹೆಲೋ ಗೈಸ್, ಈ ವಿಡಿಯೋನ ನೋಡಿದ್ರೆ ಈ ರುಬಿಕ್ಸ್ ಕ್ಯೂಬ್ ನ ಫುಲ್ ಸ್ಪೀಡ್ ಆಗಿ ಇದನ್ನ ಸಾಲ್ವ್ ಮಾಡಬಹುದು. ಇದನ್ನ ಫುಲ್ ಸ್ಪೀಡ್ ಆಗಿ ಸಾಲ್ವ್ ಮಾಡಬೇಕು ಅಂದ್ರೆ ಫಿಂಗರ್ ಟಿಪ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ನೀವು ಇದನ್ನ ಯಾವ ತರ ರೊಟೇಷನ್ ಮಾಡ್ತೀರಾ ಅಂತ. ಇವತ್ತು ನಾನ್ ಹೇಳ್ಕೊಡೋ ಈ ಫಿಂಗರ್ ಟಿಪ್ಸ್ ಇಂದ ನೀವು ಆರಾಮಾಗಿ ಈ ಕ್ಯೂಬ್ ನ 1 ನಿಮಿಷದ ಒಳಗಡೆ ಸಾಲ್ವ್ ಮಾಡಬಹುದು. ನೀವು ಪ್ರಾಕ್ಟೀಸ್ ಮಾಡಿದ್ರೆ ಪಕ್ಕ ಇದನ್ನ 1 ನಿಮಿಷದ ಒಳಗಡೆ ಸಾಲ್ವ್ ಮಾಡಬಹುದು. ಸೊ ಇವಾಗ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ನೀವು ಕ್ಯೂಬ್ ಸಾಲ್ವ್ ಮಾಡುವಾಗ ರೊಟೇಷನ್ ಗಳನ್ನ ಮಾಡ್ತೀರಿ ಅಂದ್ರೆ ಆಲ್ಗರಿದಮ್ ನ ಅಪ್ಲೈ ಮಾಡುವಾಗ R, U, 2 ಈ ತರ ಅಪ್ಲೈ ಮಾಡ್ತೀರಿ. ಸೊ ಇದನ್ನ ಇನ್ನು ಸ್ವಲ್ಪ ಇಂಪ್ರೂವ್ ಮಾಡೋದು ಹೇಗೆ, ಇದನ್ನ ಸ್ವಲ್ಪ ಸ್ಪೀಡ್ ಆಗಿ ಹೇಗೆ ಮಾಡೋದು ಅಂತ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಸೊ ಯಾರು ಇದನ್ನ ಸ್ಕಿಪ್ ಮಾಡಬೇಡಿ. ಇವಾಗ R ಅಂತ ಬಂದ್ರೆ ನಾವು ನಾರ್ಮಲ್ ಆಗಿ R ಅನ್ನ ಈ ತರ ರೊಟೇಷನ್ ಮಾಡ್ತೀವಿ. ನೆಕ್ಸ್ಟ್ R' ಅಂತ ಬಂದ್ರೆ ಈ ತರನೇ ನಾರ್ಮಲ್ ಆಗಿ ರೊಟೇಷನ್ ಮಾಡ್ತೀವಿ, ಅದರಲ್ಲಿ ಏನು ಚೇಂಜಸ್ ಇಲ್ಲ. ಆಮೇಲೆ R U 2 ಎಲ್ಲ ಬರುತ್ತಲ್ವಾ, ಅದನ್ನ ಹೆಂಗ್ ಮಾಡ್ಬೇಕು ಅಂತ ಇವಾಗ ಹೇಳ್ತೀನಿ. U 2 ಅಂತ ಬಂದ್ರೆ ನೀವು ಈ ತರ U 2 ಈ ತರ ಮಾಡ್ತಾ ಇದ್ರಿ, ಅಥವಾ U 2 prime U U prime ಈ ತರ ಮಾಡ್ತೀರಿ. ಸೊ ಇದನ್ನ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂದ್ರೆ ಈ ಎರಡು ಬೆರಳಿಂದ ನಿಮ್ ಕ್ಯೂಬ್ ಅನ್ನ ಹಿಡ್ಕೋಬೇಕು, ಒಂದು ಹೆಬ್ಬೆರಳು, ಇನ್ನೊಂದು ಈ ಫಿಂಗರ್ ಇಂದ ಇಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ಹೋಲ್ಡ್ ಮಾಡ್ಕೋಬೇಕು. U 2 ಅಂತ ಬಂದಾಗ ಈ ತರ ಟರ್ನ್ ಮಾಡೋದಲ್ಲ, ಬದಲಾಗಿ ನಿಮ್ಮ ಈ ಎರಡು ಫಿಂಗರ್ ಇಂದ ಇದನ್ನ ರೊಟೇಷನ್ ಮಾಡ್ಬೇಕು. ಅಂದ್ರೆ U 2 ಅಂದ್ರೆ ಈ ಎರಡು ಬೆರಳಿಂದ ಇದನ್ನ ರೊಟೇಷನ್ ಮಾಡ್ಬೇಕು. ಒಂದ್ಸಲ ಆಯ್ತು, ಎರಡ್ ಸಲ ಆಯ್ತು, ಇನ್ನೊಂದ್ಸಲ ತೋರಿಸ್ತೀನಿ. U ಅಂತ ಬಂದ್ರೆ ಈ ತರ ಒಂದ್ಸಲ ಈ ಬೆರಳಿಂದ, U' ಅಂತ ಬಂದ್ರೆ ಈ ಫಿಂಗರ್ ಇಂದ ಈ ತರ ರೊಟೇಷನ್ ಮಾಡ್ಬೇಕು. U 2 ಅಂತ ಬಂದ್ರೆ ಈ ಎರಡು ಬೆರಳಿಂದ ಈ ತರ U 2, ಈ U 2' ಅಂತ ಬಂದ್ರೆ U 2' ಈ ತರ. ನೋಡಿ, ನೋಡೋಕೆ ಒಂದೇ ರೊಟೇಷನ್ ಅನ್ಸುತ್ತೆ, ಆದ್ರೆ ಇಲ್ಲಿ ಎರಡು ರೊಟೇಷನ್ ಆಗ್ಬಿಡುತ್ತೆ. ಈ ತರ ಇದನ್ನ ಇಂಪ್ರೂವ್ ಮಾಡ್ಕೋಬೇಕು. ನೋಡಿ, U 2 U 2'. ಆಮೇಲೆ F ಅಂತ ಬಂದಾಗ ನೀವು ಕ್ಯೂಬ್ ಅನ್ನ ಈ ತರ ಇಟ್ಕೊಂಡು ಈ ತರ ರೊಟೇಷನ್ ಮಾಡ್ತೀರಾ, ಅಥವಾ F' ಅಂತ ಬಂದಾಗ ಈ ತರ ರೊಟೇಷನ್ ಮಾಡ್ತೀರಾ. F ಅಂತ ಬಂದಾಗ ಈ ಫಿಂಗರ್ ಇಂದ ಇಲ್ಲೇ F ಅಂತ ರೊಟೇಷನ್ ಮಾಡ್ಕೋಬೇಕು. F' ಬಂದಾಗ ಈ ತರ. ಇವಾಗ ಒಂದ್ಸಲ ಎಲ್ಲ ಫಾರ್ಮುಲಾನು ಅಪ್ಲೈ ಮಾಡಿ ತೋರಿಸ್ತೀನಿ. ಅಂದ್ರೆ 3x3 ಕ್ಯೂಬ್ ಸಾಲ್ವ್ ಮಾಡೋಕೆ ಯಾವ್ದೆಲ್ಲ ಫಾರ್ಮುಲಾನ ಅಪ್ಲೈ ಮಾಡ್ತಾ ಇದ್ರಿ, ಆ ಫಾರ್ಮುಲಾನ ಹೆಂಗೆ ಅಪ್ಲೈ ಮಾಡ್ಬೇಕು ಅಂತ ತೋರಿಸ್ತೀನಿ. ನೋಡಿ, R U 2, ಆಮೇಲೆ R' U' R U' R'. ಇವಾಗ ಆ ಲೆಫ್ಟ್ ಸೈಡ್ ಇಂದ ಸೇಮ್ ಇದೇ ಫಾರ್ಮುಲಾನ ಅಪ್ಲೈ ಮಾಡ್ತಾ ಇದ್ವಿ. ಇವಾಗ ಅದನ್ನ ಲೆಫ್ಟ್ ಸೈಡ್ ಇಂದ ಹೇಗ್ ಮಾಡ್ಬೇಕು ಅಂತ ತೋರಿಸ್ತೀನಿ. ಈ ಎರಡು ಫಿಂಗರ್ ಇಂದ R, ಆಮೇಲೆ U 2, ನೆಕ್ಸ್ಟ್ L U L' U L ಈ ತರ. ಇಲ್ಲಾಂದ್ರೆ ನಾವು R U 2 R' U R U' R' ಈ ತರ ಅಪ್ಲೈ ಮಾಡ್ತಾ ಇದ್ವಿ. ಇವಾಗ ಡೈರೆಕ್ಟ್ ಆಗಿ ಈ ತರ ಸ್ಪೀಡ್ ಆಗಿ ಮಾಡ್ಬೋದು. ನೋಡಿ, ನಾರ್ಮಲ್ ಆಗಿ ನಾವು ಏನ್ ರೊಟೇಷನ್ ಮಾಡ್ತೀವಿ ಅದ್ರಗಿಂತ ಇದು ತುಂಬಾನೇ ಸ್ಪೀಡ್ ಆಗಿರುತ್ತೆ. ನೀವು ಟ್ರೈ ಮಾಡಿದ್ರೆ ನೀವು ಇದೇ ತರ ಸ್ಪೀಡ್ ಆಗಿ ಮಾಡಬಹುದು. ಸೊ ಟ್ರೈ ಮಾಡ್ತಾ ಇರಿ. ಸ್ಟಾರ್ಟಿಂಗ್ ಸ್ವಲ್ಪ ಗೊತ್ತಾಗಲ್ಲ, ಅಂದ್ರೆ ನಮ್ಗದು ಅಡ್ಜಸ್ಟ್ ಆಗಿರಲ್ಲ ಅಲ್ವಾ. ಸೊ ಸ್ವಲ್ಪ ಇರಿಟೇಷನ್ ಅನ್ಸುತ್ತೆ, ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲಾನು ಕರೆಕ್ಟ್ ಆಗುತ್ತೆ. ಅಂದ್ರೆ ಇದೇ ಈಸಿ ಅನ್ಸ್ಬಿಡುತ್ತೆ. ಸೊ ಟ್ರೈ ಮಾಡ್ತಾ ಇರಿ, ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡಬೇಡಿ. ನೆಕ್ಸ್ಟ್ D ಅಂತ ಬಂದಾಗ ಈ ಬಾಟಮ್ ಲೇಯರ್, D ಅಂತ ಬಂದ್ರೆ ಈ ಕಡೆ ರೊಟೇಷನ್ ಮಾಡ್ತೀವಿ, D' ಅಂತ ಬಂದ್ರೆ ಈ ಕಡೆ ಮಾಡ್ತೀವಿ. D ಅಂತ ಬಂದಾಗ ನಮ್ ಈ ರಿಂಗ್ ಫಿಂಗರ್ ನ ತಗೊಂಡು ಈ ತರ D' ಬಂದಾಗ ರೈಟ್ ಹ್ಯಾಂಡ್ ನ ರಿಂಗ್ ಫಿಂಗರ್ ಇಂದ ಈ ಕಡೆ. ಜಾಸ್ತಿ ಪ್ರಾಕ್ಟೀಸ್ ಮಾಡಿ ನೀವು ಆರಾಮಾಗಿ ಫುಲ್ ಸ್ಪೀಡ್ ಆಗಿ ಈ ಕ್ಯೂಬ್ ನ ಸಾಲ್ವ್ ಮಾಡ್ಬೋದು. ನೀವು ಈ ಫಿಂಗರ್ ಟಿಪ್ಸ್ ನ ಯೂಸ್ ಮಾಡೋದ್ರಿಂದ ನೀವು ಈ ಕ್ಯೂಬ್ ನ ಸಾಲ್ವ್ ಮಾಡೋಕೆ ಏನ್ ಟೈಮ್ ತಗೊಳ್ತಿದ್ರಿ ಅದು ಇಂಪ್ರೂವ್ಮೆಂಟ್ ಆಗುತ್ತೆ, ಪಕ್ಕ ನಾನು ಗ್ಯಾರಂಟಿ ಕೊಡ್ತೀನಿ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.